ಕೆಲವು ಸರಿ ನಮಗೆ ಇದ್ದಕ್ಕಿದ್ದಂಗೆ ಕೆಮ್ಮ ಸ್ಟಾರ್ಟ್ ಆಗುತ್ತಲ್ವ, ಕಫದಿಂದ ಇರಬಹುದು, ಅಸ್ತಮ ಇರೋರಿಗೆ ಕೆಲವು ಸರಿ ಸ್ಟಾರ್ಟ್ ಆಗುತ್ತೆ. ಇಲ್ಲ ತುಂಬ ಏನಾದರೂ ಘಾಟ್ ಬಂದಾಗ, ಒಗ್ಗರಣೆ ಸ್ಮೆಲ್, ಇಲ್ಲ ಧೂಳೆಲ್ಲ ಹೋದಾಗ ಕೂಡ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಸೊ ತುಂಬ ಕೆಮ್ಮು ಬರ್ತಾ ಇದ್ದರೆ ಅದನ್ನು ತಕ್ಷಣ ನಿಲ್ಲಿಸಬೇಕು ಅಥವಾ ಅದಕ್ಕೆ ಏನಾದರೂ ಒಂದು ಇಮ್ಮಿಡಿಯೇಟ್ಲಿ ಏನಾದರೂ ಮಾಡಬೇಕಂತ ಹೇಳಿದರೆ ನಾವು ಮನೆಯಲ್ಲಿ ಸಿಂಪಲ್ಲಾಗಿ ಕೆಲವು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಕೆಮ್ಮು ತಕ್ಷಣಕ್ಕೆ ನಿಲ್ಲುತ್ತೆ. ಸೊ ಅಂತಹ 12 ಟಿಪ್ಸ್ಗಳನ್ನು ನಾನಿವತ್ತು ಹೇಳ್ತಾ ಇದ್ದೀನಿ. ತುಂಬ ಈಸಿ ಆಗಿರೋ ಟಿಪ್ಸ್ಗಳು ಎಲ್ಲವೂ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಈಗ ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, ಮನೆಮದ್ದು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕೆಲವೊಮ್ಮೆ ನಮಗೆ ಬೇರೆ ಬೇರೆ ರೀಸನ್ನಿಂದ ಕೆಮ್ಮು ಸ್ಟಾರ್ಟ್ ಆಗುತ್ತಲ್ವ. ಇವಾಗಿನ ಸಿಚುವೇಷನಲ್ಲಂತೂ ಕೆಮ್ಮು ಬಂದುಬಿಟ್ರೆ ತುಂಬಾ ಭಯ ಅನಿಸ್ಬಿಡುತ್ತೆ. ಬಟ್ ಕೆಮ್ಮಿಗೆ ಬೇರೆ ಬೇರೆ ರೀಸನ್ ಇರಬಹುದು. ಆದರೆ ಏನೇ ಇದ್ದರೂ ಕೂಡ ನಾವು ತುಂಬ ಕೆಮ್ಮು ಬರ್ತಾ ಇದ್ದರೆ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಆದರೆ ಮೆಡಿಸಿನ್ ತೊಗೊಳ್ಬಹುದು, ತೊಗೊಳ್ಬಾರ್ದು ಅಂತ ಅಲ್ಲ. ಬಟ್ ಇಮ್ಮಿಡಿಯೇಟ್ಲಿ ನಾವು ಅದನ್ನ ಹೇಗೆ ಕಡಿಮೆ ಮಾಡ್ಕೊಳ್ಬಹುದು ಮನೆಯಲ್ಲೇ ಅನ್ನೋದನ್ನು ನಾನಿವತ್ತು 12 ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಆ ಟಿಪ್ಸ್ಗಳು ಯಾವುದು, ಅದನ್ನ ಹೇಗೆ ಯೂಸ್ ಮಾಡೋದು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇದು, ನಾವು ಮನೇಲಿ ಯಾವಾಗಲೂ ಕೆಂಪು ಕಲ್ಲು ಸಕ್ಕರೆನೇ ಇಟ್ಕೊಂಡಿರಬೇಕು. ಕೆಂಪು ಕಲ್ಲು ಸಕ್ಕರೆ ತುಂಬಾ ಒಳ್ಳೆಯದು ಕೆಮ್ಮು ಕಫ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಸೊ ತುಂಬ ಕೆಮ್ಮು ಬರ್ತಾ ಇದ್ದರೆ ಈ ಕೆಂಪು ಕಲ್ಲು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ರೆ ಒಂದು ಸ್ವಲ್ಪ ಪುಡಿ, ಇಲ್ಲ ಆದರೆ ಒಂದು ಚಿಕ್ಕ ಪೀಸ್, ಈ ಥರ ಒಂದು ಚಿಕ್ಕ ಪೀಸನ್ನು ಬಾಯಲ್ಲಿ ಹಾಕಿ ಇಟ್ಕೊಂಡು ಚೀಪ್ತಾ ಇದ್ದರೆ ಕೆಮ್ಮು ಬೇಗನೆ ಕಡಿಮೆ ಆಗುತ್ತೆ. ಈವನ್ ಒಣ ಕೆಮ್ಮಿದ್ರೂ ಕೂಡ ಕಡಿಮೆ ಆಗುತ್ತೆ. ಈಗ 2ನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದು ಜ್ಯೇಷ್ಠ ಮಧು. ಇದನ್ನು ಪೌಡರ್ ಮಾಡಿ ಇಟ್ಕೊಳ್ಬಹುದು ನಾವು. ತುಂಬ ಕೆಮ್ಮು ಬರ್ತಾ ಇದ್ದರೆ ಇದರ ಪೌಡರ್ನ, ಒಂದು ಚಿಟಿಕೆ ಪೌಡರ್ನ ಬಾಯಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಕುಡಿದ್ರೂ ಆಗುತ್ತೆ, ಆಮೇಲೆ ಕಡಿಮೆ ಆಗುತ್ತೆ. ಇಲ್ಲಾದರೆ ನೀವು ಪೌಡರ್ ಇಲ್ಲಾದರೆ ಇದನ್ನೇ ಒಂದು ಚಿಕ್ಕ ಪೀಸ್ ತೊಗೊಂಡು ಅದನ್ನ ಅಗ್ದು ನುಂಗಬಹುದು ಬೇಕಂದರೆ. ಇನ್ನೊಂದು ಬೆಸ್ಟ್ ಹೋಮ್ ರೆಮಿಡಿ ಅಂತ ಹೇಳಿದರೆ ಒಣಶುಂಠಿ. ನೀವು ಒಣಶುಂಠಿ ಪೌಡರ್ ಬೇಕೆಂದರೆ ಇದ್ದರೆ ಒಂದು ಚಿಟಿಕೆ ಆಗುವಷ್ಟು ಬಾಯಿಗೆ ಹಾಕ್ಕೊಳ್ಬಹುದು ತುಂಬ ಕೆಮ್ಮು ಬರ್ತಾ ಇದ್ದರೆ. ಇಲ್ಲ ಆದರೆ ಒಂದು ಚಿಕ್ಕ ಪೀಸ್ ಒಣಶುಂಠಿಯನ್ನು ಅಗ್ದು ಅದರ ರಸನ ನುಂಗಬಹುದು ನಿಧಾನಕ್ಕೆ ಅಗ್ದು. ಈಗ 4ನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಜೇನುತುಪ್ಪ, ಪ್ಯೂರ್ ಜೇನುತುಪ್ಪ ತೊಗೊಂಡು ತುಂಬ ಕೆಮ್ಮು ಬರ್ತಾ ಇದ್ದಾಗ ಒಂದು ಅರ್ಧ ಅಥವಾ ಒಂದು 3/4 ಸ್ಪೂನ್ ಆಗುವಷ್ಟು ತೊಗೊಂಡು ಸ್ವಲ್ಪನೇ ನೆಕ್ತಾ ಇರಬೇಕು, ನಾಲ್ಗೆಗೆ ತಾಗಿಸ್ತಾ ಇರಬೇಕು. ಆವಾಗ ಕೂಡ ಕೆಮ್ಮು ಕಡಿಮೆ ಆಗುತ್ತೆ. ಈಗ 5ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಕಾಳುಮೆಣಸು ತುಂಬ ಬೆಸ್ಟ್ ನಮಗೆ ಕೆಮ್ಮಕ್ಕೆಲ್ಲ ಔಷಧಕ್ಕೆ. ಕಾಳುಮೆಣಸಿನ ಪೌಡರ್ ಇದ್ದರೆ ಚಿಟಿಕೆ ಪೌಡರ್ನ ಬಾಯಿಗೆ ಹಾಕ್ಕೊಳ್ಬಹುದು. ಇಲ್ಲ ಆದರೆ 2 ಕಾಳುಮೆಣಸು ಸಾಕಾಗುತ್ತೆ, ಅದನ್ನು ಅಗ್ದು ನುಂಗಬೇಕು. ಇದರಿಂದ ಕೂಡ ಒಣ ಕೆಮ್ಮು ಎಲ್ಲ ಇದ್ದರೆ ಕೂಡ ಕಡಿಮೆ ಆಗುತ್ತೆ. ಈಗ 6ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಹಿಪ್ಲಿ ನಮಗೆ ಗೊತ್ತಿರೋ ಹಾಗೆ ಕೆಮ್ಮು ಕಫಕ್ಕೆಲ್ಲ ತುಂಬ ಒಂದು ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳಬಹುದು. ಸೊ ಇನ್ ಕೇಸ್ ಕಫದಿಂದೆಲ್ಲ ಕೆಮ್ಮು ಬರ್ತಾ ಇದ್ದರೆ ಈ ಹಿಪ್ಲಿನ ಹಾಗೆ ಅಗ್ದು ನುಂಗಬಹುದು. ಇಲ್ಲ ಆದರೆ ಒಂದು ಸ್ವಲ್ಪ ಸುಟ್ಟು ಅದರ ಪೌಡರ್ ಥರ ಮಾಡಿ ಅದನ್ನು ಕೂಡ ತಿನ್ನಬಹುದು. ಅದರಿಂದ ಕೂಡ ಕೆಮ್ಮು ಕಡಿಮೆ ಆಗುತ್ತೆ. 7ನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಎಲ್ಲ ಕಡೆ ಯೂಸ್ ಮಾಡಲ್ಲ ಅನಿಸುತ್ತೆ. ನಮ್ಮ ಊರ ಕಡೆಯಲ್ಲಿ ನಾವು ಯೂಸ್ ಮಾಡ್ತೀವಿ. ವಾಟೆ ಹುಳಿ ಅಂತ ಸಿಗುತ್ತೆ, ವಾಟೆಕಾಯಿ ಅಂತ ಸಿಗುತ್ತೆ, ಬೇಸಿಗೆಯಲ್ಲಿ ಸಿಗೋದು. ಅದನ್ನ ಪೌಡರ್ ಮಾಡಿ ಇಟ್ಕೊಳ್ತೀವಿ. ತುಂಬ ಒಣ ಕೆಮ್ಮೆಲ್ಲ ಬರ್ತಾ ಇದ್ದರೆ ಇದನ್ನು ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ಅದರ ರಸನ ನಿಧಾನವಾಗಿ ನುಂಗ್ತಾ ಇದ್ದರೆ ಒಣ ಕೆಮ್ಮೆಲ್ಲ ಕಡಿಮೆ ಆಗುತ್ತೆ. 8ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ನಿಂಬೆಹಣ್ಣು ನಾರ್ಮಲಾಗಿ ನಾವು ಮನೆಯಲ್ಲೇ ಇದ್ದೇ ಇರುತ್ತೆ ಅಲ್ವಾ. ಸೊ ನಿಂಬೆಹಣ್ಣು ಏನು ರಸ ಹಿಂಡಿದ ಮೇಲೆ ಈ ಸಿಪ್ಪೆ ಉಳಿದಿರುತ್ತಲ್ವ, ಇದನ್ನು ನಾವು ನಾಲ್ಗೆಗೆ ಹಾಕಿ ತಿಕ್ಕಬಹುದು. ಕೆಲವು ಸರಿ ಕೆಮ್ಮು ಕಫದಿಂದ ಎಲ್ಲ ಆಗಿದ್ರೆ, ಕಫ ಸಿಕ್ಕಾಕೊಂಡಂಗೆ ಎಲ್ಲ ಆಗಿದ್ರೆ ಈ ನಿಂಬೆಹಣ್ಣು ನಾಲ್ಗೆಗೆ ಹಾಕಿ ತಿಕ್ಕೋದ್ರಿಂದ ಕೂಡ ಕರೆಕ್ಟ್ ಆಗುತ್ತೆ. 9ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ನಾವು 1 ಲೋಟ ಬಿಸಿ ಹಾಲು ತಗೊಂಡು ಅದಕ್ಕೆ ಚಿಟಿಕೆ ಅರಿಶಿಣನ ಹಾಕಬೇಕು, ಹಾಗೆ ಸ್ವಲ್ಪ ತುಪ್ಪನ ಹಾಕಬೇಕು. ನಮಗೆ ಒಣ ಕೆಮ್ಮೆಲ್ಲ ಇದ್ದರೆ, ತುಂಬ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅನಿಸಿದರೆ ಈ ಥರ ಬಿಸಿ ಹಾಲಿಗೆ ಚಿಟಿಕೆ ಅರಿಶಿಣ ಮತ್ತು ಸ್ವಲ್ಪ ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತುಂಬ ಬಿಸಿ ಇರುವಾಗಲೇ ಕುಡಿದು ಬಿಡಬೇಕು. ಹೀಗೆ ಮಾಡೋದ್ರಿಂದ ಕೂಡ ಗಂಟ್ಲಲ್ಲಿ ಕೆರೆತಾ ಇದ್ದರೆ, ಒಣ ಕೆಮ್ಮೆಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಟಿಪ್ಸ್ ಹೇಳ್ತಾ ಇರೋದು 10ನೇ ಟಿಪ್ಸ್. ಇದರಲ್ಲಿ ನಾವು ತುಂಬ ಕೆಲವರಿಗೆ ಅಸ್ತಮ ಎಲ್ಲ ಇದ್ದಾಗ ತುಂಬ ದಮ್ ಬಂದಂಗೆ ಆಗುತ್ತೆ, ಹಾಗೆ ಕೆಮ್ಮು ಎಲ್ಲ ಬರುತ್ತಲ್ವ. ಈವನ್ ಕಫ ಇದ್ದರೂ ಕೂಡ ತುಂಬ ಕೆಮ್ಮು ಬರುತ್ತೆ. ಸೊ ಆವಾಗ ನಾವು ಬಿಸಿ ನೀರಿನ ಶಾಖವನ್ನು, ಹಬೆನ ತೊಗೊಳ್ಬಹುದು. ಸ್ಟೀಮ್ ತೊಗೊಳ್ತಾ ಇದ್ದಾಗೆ ನೀವು ಬೇಕಂದರೆ ಬರೀ ನೀರಲ್ಲಾದರೂ ತೊಗೊಳ್ಬಹುದು. ಇಲ್ಲ ಅದಕ್ಕೆ ಏನಾದರೂ ಅರಿಶಿಣ, ನೀಲಗಿರಿ ಆಯಿಲ್, ವಿಕ್ಸ್, ಸಂಡುಬಮ್ ಯಾವುದೇ ಕೂಡ ನೀವು ಬೇಕಂದರೆ ಆ್ಯಡ್ ಮಾಡ್ಕೊಳ್ಬಹುದು. ಸೊ ಸ್ವಲ್ಪ ಹೊತ್ತು ಸ್ಟೀಮ್ ತೊಗೊಂಡಾಗ ತುಂಬ ರಿಲೀಫ್ ಅನಿಸುತ್ತೆ. ಕಫ ಎಲ್ಲ ಗಟ್ಟಿಯಾಗಿದ್ದರೆ ಮತ್ತು ಅಸ್ತಮ ಎಲ್ಲ ಇದ್ದರೆ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಆವಾಗ ಕೂಡ ಕೆಮ್ಮು ಕಡಿಮೆ ಆಗುತ್ತೆ. ನೆಕ್ಸ್ಟ್ 11ನೇ ಟಿಪ್ಸ್ ಹೇಳ್ತಾ ಇದ್ದೀನಿ.
ತುಂಬ ಕೆಮ್ಮು ಬರ್ತಾ ಇದ್ದಾಗ ಸ್ವಲ್ಪ ಬಿಸಿ ಬಿಸಿಯಾಗಿರೋ ನೀರನ್ನು ಗುಟುಗುಟುಕಾಗಿ ಕುಡಿತಾ ಇರಬೇಕು. ಆವಾಗ ಕೂಡ ಕೆಮ್ಮು ಕಡಿಮೆ ಆಗುತ್ತೆ. ಈಗ ಲಾಸ್ಟ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ, 12ನೇ ಟಿಪ್ಸ್. ಲವಂಗ ಕೂಡ ಕೆಮ್ಮು ಕಫ ಎಲ್ಲ ಕಡಿಮೆ ಮಾಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆಯದು. 1-2 ಲವಂಗನ ತೊಗೊಂಡು ಈ ಥರ ಸುಟ್ಕೊಳ್ಬೇಕು ಬೆಂಕಿಯಲ್ಲಿ. ಸುಟ್ಟ ಮೇಲೆ ಅದು ಚೆನ್ನಾಗಿ ನಮಗೆ ಪೌಡರ್ ಮಾಡೋಕ್ಕೆ ಬರುತ್ತೆ. ಅದನ್ನ ಸ್ವಲ್ಪ ಜಜ್ಜಿ ಪೌಡರ್ ಮಾಡ್ಕೊಳ್ಬೇಕು ಈ ಥರ. ಇದಕ್ಕೆ ಈಗ ಸ್ವಲ್ಪ ಜೇನುತುಪ್ಪನ, 1/4 ಚಮಚ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಇದನ್ನು ಕುಡಿಯೋದ್ರಿಂದ ಕೂಡ ಕೆಮ್ಮು ಕಫ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಸೊ ತುಂಬ ಕೆಮ್ಮಿದ್ದಾಗ ಇದರಲ್ಲಿ ಯಾವುದಾದ್ರೂ 1 ಟಿಪ್ಸನ್ನಾದರೂ ಕೂಡ ನಾವು ಫಾಲೋ ಮಾಡಬಹುದು. 12 ಟಿಪ್ಸ್ ಹೇಳಿರೋದ್ರಲ್ಲಿ ಎಲ್ಲವೂ ಫಾಲೋ ಮಾಡಬೇಕಂತ ಇಲ್ಲ, ಯಾವುದಾಗುತ್ತೆ ಇಮಿಡಿಯೇಟ್ಲಿ ಅದನ್ನ ಫಾಲೋ ಮಾಡ್ಬೋದು. ಸೊ ಆದಷ್ಟು ಬೇಗನೆ ಕೆಮ್ಮು ಕಡಿಮೆ ಆಗುತ್ತೆ. ಇವತ್ತಿಲ್ಲಿ ನಾನು ಹೇಳಿರುವಂಥ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.